ನಾನೊಬ್ಬ ದುಡುಕಿದ್ದಕ್ಕೆ ಏನೇನೋ ಅನಾಹುತ ಆಯ್ತು ಅಂತ ಅನ್ನಿಸ್ತಾ ಇದೆ. ಮಾವ ಮಾವ, ಸಾಗರದ ಅಲೆಗೂ ದಣಿವು ಪರ್ವತಕ್ಕೂ ಬೀಳೋ ನನಗೂ ಬಂತು ನೋಡುದ ಶಶಿಗೆ ಕಳಚಿ ಹೋಯಿತು ಖುಷಿಯ ಸ್ನೇಹ. ಹಾರಾಡೋ ಮೋಡವೆಂದು ರೆಕ್ಕೆಗಳ ಮುರಿದುಕೊಂಡು ನಿಂತಿದೆ ಮಂಕಾಗಿ ಸುಮ್ಮನೆ. ನೀನ್ ಮಲ್ಕೋ, ನಾನು ಬಂದೆ. ನೀವೆಲ್ಲಿ ಹೋಗ್ತೀರಾ? ಇಲ್ಲೇ ಬಂದೆ. ಸಾಗರದ ಅಲೆಗೂ ತನ್ನೆವು ಬೆಂಕಿ ಮಳೆಗೆ ಬಂದ ಮೇಲೆ ಹೂವು ಹೇಗೆ ತಾನೆ ಕಾಣಬೇಕು ನಗುವು. ಹೃದಯ ಸವರಿ ಮಂಜು ಕವಿದು ಮೊಬ್ಬು ದಾರಿ ಗೆದ್ದಾಗ ಬೆನ್ನು ತಟ್ಟಿ ಬಿದ್ದಾಗ ಮೇಲೆ ಎತ್ತಿ ಜೊತೆಯಲ್ಲಿ ಇಷ್ಟೆಲ್ಲ ಆದ್ಮೇಲೆ ಸತ್ಯನ ಮುಚ್ಚಿಟ್ಕೊಂಡು ನನಗೇನು ಗೊತ್ತಿಲ್ಲ ಅಂತ ಸುಳ್ಳನ್ನು ಹೇಳ್ತಿರ್ಬೇಕಾದ್ರೆ ಪ್ರತಿ ಕ್ಷಣ ನನ್ನೊಳಗೆ ಪಶ್ಚಾತ್ತಾಪದ ಬೆಂಕಿ ನನ್ನನ್ನು ಇಂಚಿಂಚಾಗಿ ಸುಡ್ತಿತ್ತು. ಸತ್ಯ ಹೇಳೋ ಧೈರ್ಯ ನನ್ನಲ್ಲಿರಲಿಲ್ಲ. ಇಲ್ಲೋಡು ಮಾವ, ನಿಜ ಹೇಳು ಮಾವ, ನೀನು ನೀನು ನಿಮ್ಮ ಅಪ್ಪಂಗೋಸ್ಕರ ಸುಳ್ಳು ಹೇಳ್ತಿದ್ಯಾ ಅಲ್ವಾ ಮಾವ? ನೋಡು ನೋಡು, ನಮ್ಮ ಅಣ್ಣನ್ನೇ ಸಾಯಿಸೋದಕ್ಕೆ ಸಾಧ್ಯನೇ ಇಲ್ಲ ಮಾವ. ಮಾವ ನಿಜ ಹೇಳಿ, ನನ್ನ ಮಾವ ನನಗೇನು ಅಂತ ಗೊತ್ತು. ನಿಜ ಹೇಳಿ ಮಾವ, ಮಾತಾಡಿ ಮಾವ. ನಮ್ಮ ಅಣ್ಣನ್ಗೆ ಏನು ಮಾಡಿಲ್ಲ ಅಲ್ವಾ? ಮಾತಾಡು ಮಾವ. ನಾವಿಬ್ರು ಸುಖವಾಗಿರ್ಬೇಕು, ಚೆನ್ನಾಗಿರ್ಬೇಕು ಅಂತ ನಮ್ಮ ಅಣ್ಣ ಸರ್ವಸ್ವನೇ ಬಿಟ್ಟಲ್ಲೋ ಅಂತವ್ರಿಗೆ ಹೋಗಿತ್ತು. ಅಣ್ಣ ಅಣ್ಣ ಅಣ್ಣ, ಈ ತಂಗಿಗೋಸ್ಕರ ನೀನು ಜೀವನೇ ತ್ಯಾಗ ಮಾಡ್ತಿದ್ದೆ. ಆದ್ರೆ ಇವತ್ತು ಈ ತಂಗಿ ಗಂಡನಿಂದಾನೆ ಜೀವ ಕಳ್ಕೊಳ್ಳೋ ಹಾಗ ಆಗೋಯ್ತಲ್ಲ ಅಣ್ಣ. ಜೀವ ಕಳ್ಕೊಳ್ಳೋ ಹಾಗ. ಬಂಗಾರಿ ಅಂತ ಕರಿಬೇಡ, ಆ ಪದ ನಿನ್ ಬಾಯಿಂದ ಕೇಳಕ್ಕೆ ನನಗೆ ಅಸಹ್ಯ ಆಗ್ತಾ ಇದೆ. ಹೇಗೋ ನಮ್ಮ ಅಣ್ಣನ್ ಕೊಂದೆ ನೀನು, ಹೇಗೋ ನಮ್ಮ ಅಣ್ಣನ್ ಕೊಂದೆ ನೀನು. ನಿನಗೇನೋ ಮಾಡಿದ್ದ, ಹೇಳೋ ನಿನಗೇನ್ ಮಾಡಿದ್ದ? ನೀನು ಉದ್ಧಾರ ಆಗಲ್ಲ, ಆ ದೇವ್ರು ನಿನ್ನ ಸರ್ವನಾಶ ಮಾಡ್ಬಿಡ್ತಾನೆ. ನೋಡು ನೋಡು, ನಮ್ಮಣ್ಣ ಇಲ್ಲದೆ, ನಮ್ಮಣ್ಣ ಇಲ್ಲ ಅಂದ್ರೆ ನಾನು ಈ ಪ್ರಪಂಚದಲ್ಲಿ ಇರಲ್ಲ. ನನಗ್ ನಮ್ಮ ಅಣ್ಣ ಬೇಕು. ನೋಡು, ನೀನ್ ಹೇಗ್ ನಮ್ಮ ಅಣ್ಣನ್ ಕೊಂದೆ ಹಾಗೆ ನನ್ನ ಕೊಂದ್ಬಿಡು, ಕೊಂದ್ಬಿಡು, ಕೊಂದ್ಬಿಡು. ಆಗಲ್ಲ ಅಂದ್ರೆ ಹೇಗೋ ನಮ್ಮ ಅಣ್ಣನ್ ಕೊಂದೆ, ಹೇಗೋ ನಮ್ಮ ಅಣ್ಣನ್ ಕೊಂದೆ, ಹೇಗೋ ಕೊಂದೆ. ಅಯ್ಯೋ ಏಯ್, ನನ್ನನ್ನು ಹಾಕಿ ಕರಿಬೇಡ, ಇನ್ನೊಂದ್ಸಲಿ ನನ್ನನ್ನು ಹಾಕಿ ಕರಿಬೇಡ. ನಿನ್ ಮುಖ ನೋಡಕ್ಕೆ ನನಗೆ ಅಸಹ್ಯ ಆಗುತ್ತೆ.
ಅಮ್ಮ, ಸಮಾಧಾನ ಮಾಡ್ಕೊ. ಹೇಗಂತೆ ಸಮಾಧಾನ ಮಾಡ್ಕೊಳ್ಳಿ? ಹೇಗ್ ಸಮಾಧಾನ ಮಾಡ್ಕೊಳ್ಳಿ? ನಂಗ್ ನಮ್ಮ ಅಪ್ಪ ಅಮ್ಮ ಸತ್ತಾಗ್ಲೂ ನನ್ನ ಅನಾಥೆ ಆಗಿರ್ಲಿಲ್ಲ. ನಮ್ಮ ಅಣ್ಣ ನನಗಿದ್ದ, ಅವನೇ ನನಗೆ ಅಪ್ಪ ಅಮ್ಮ ಎಲ್ಲಾನು ಆಗಿದ್ದ. ಇವತ್ತು ಇವತ್ತು ನಿಮ್ ಮಗನಿಂದ ನಿಜವಾಗ್ಲೂ ಅನಾಥೆ ಆಗ್ಬಿಟ್ಟೆ ಜ್ಯೋತಿ ಅಷ್ಟೆಲ್ಲ ಹೇಳಿದ್ರು ನಾನು ಇವನ್ ಪರವಾಗಿ ನಿಂತ್ಕೊಂಡು ನಮ್ಮ ಅಣ್ಣನ್ಗೆ ನಾನು ದ್ರೋಹ ಮಾಡ್ಬಿಟ್ನಲ್ಲ. ಜ್ಯೋತಿ ನನ್ನ ದಯವಿಟ್ಟು ಕ್ಷಮಿಸ್ಬಿಡು ಜ್ಯೋತಿ. ನೀನಷ್ಟು ಹೇಳಿದ್ರು ಇವನಿಂದ ಪಾಪಿ ಅಂತ ನನಗೆ ಗೊತ್ತೇ ಆಗ್ಲಿಲ್ಲ ಜ್ಯೋತಿ.